ऊपर लाइन पे पड़े ಅಯ್ಯೋ ಬನ್ನಿಲ್ಲಿ ಕಟ್ಟೆ ಕುಸಿತಿದೆ ಕುಸಿತಿದೆ ಇಲ್ಲಿ ಇಲ್ಲಿ ಡೇಂಜರ್ ಇದು ಬೇಡ ಬೇಡ ಬನ್ನಿ ದಾರಿಯಲ್ಲಿ ಇಲ್ಲಿ ದಾರಿ ದಾರಿಯಲ್ಲಿ ದಾರಿ ಹೋಯ್ತು ದಾರಿಯಲ್ಲಿ ಅಲ್ಲ ಇದ್ರ ಕಂಟಿನ್ಯೂಷನ್ ಅಲ್ಲಿ ಅಂತ ನನಗೆ ಹೋಯ್ತು ಹೋಯ್ತು ದಾರಿ ಹೋಯ್ತಾನೆ ಅಣ್ಣ ಇಲ್ಲಿ ಗ್ಯಾಪ್ ಆಗ್ತದೆ ನೋಡಿ ಬನ್ನಿ ಗ್ಯಾಪ್ ಆಯ್ತು ಬನ್ನಿ ಬರ ಗ್ಯಾಪ್ ಆಗ್ತಿದೆ ಬನ್ನಿ ಬರ ತಮಾಷೆ ಅಲ್ಲ ಟ್ರ್ಯಾಕ್ ಬರ್ತಾ ಉಂಟು ಬನ್ನಿ ಸರ್ ಕರೆಕ್ಟ್ ಒಂದು ವರ್ಷ ಬೇಕು ಅಂತ ಅಲ್ಲ ರೋಡ್ ಆಗ್ಬೇಕಾದ್ರೆ ಗುಂಡಿನ ಕಲಿಬೇಕು ಹೇಗೆ ತಿಳಿದಿಲ್ಲ ಹೀಗೆ ಈ ಡೌನ್ ಇತ್ತ ಬನ್ನಿ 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 Oh my god. ಇದು ಕರೆಕ್ಟಾ ಅಲ್ಲ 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 ఈమెత ఇల్లు జరిగింది పక్క ಬಲಿಟ್ಲೆ ಟಿವಿ ಪಕ್ಕ ಪಕ್ಕ ನೋಡ್ತಿದ್ದಾಗೆ ಎಲ್ಲ ಜರಿತಾ ಉಂಟು ಬತ್ತಂಡಿಗೆ ಒಂತೆ ಫೋನಾಗ ಬಗ್ಗಂಡೆ ಫೋನ್ ಇಲ್ಲೇ ಫೋನ್ ಬಗ್ಗಂಡು ಸುಮಾರು ಮುಖ ಬಗ್ಗುಂಡು ನೀರು ಆರ್ಸಿ ಮಿತ್ತಲ್ಲ ನೀರು ಬರ್ತೀನಿ ವಿಡಿಯೋ ನೀರು ಪೋಂದಿ ನೀರು ಇದೀಗ ನೋಡ್ತಾ ಇರೋದು ಕಾಣ್ತಾ ಇರೋದು ದಾರಿ ಜನ ಬೀತೆ ಪೋತಾರು ಎಲ್ಲ ಖಾಲಿ ಮಾಡ್ತಿದ್ದಾರೆ ಮನೆ ಏನಾಗಿಲ್ಲ ಮನೆ ಇಡೀನೇ ಮನೆ ಮಾತ್ರ ಸಾಂಗ್ ಕಟ್ಟಿದ್ದಾರೆ ಇತಾವುള്ള ಜಾರುಂದಿ ಇತಾವುള്ള ಜಾರುಂಡು ಆಮೇಲೆ ತಲ ಬುರುಂದಿತ್ತೆ ಎಲ್ಲ ಬೀಳ್ತದೆ ಅದೆಲ್ಲ ಹೋಗೋದು ಈಗ